ಗಂಡ ಕೂಸ್ ಹುಟ್ಟಿದ ಬಳಕ ಅದು ಹೆಂಗ್ರಿ ನಿಮ್ಮ ಗಂಡ ಹಾಡವ್ರ ಕುಂಡ್ಲಿ ಬರದವ್ರ ಇಲ್ಲೇ ಹುಟ್ಟಬೇಕ ಸುನ್ನಾಳ ಊರಾಗ ಹುಟ್ಟಬೇಕ ಅಂಬೇವಾಡಕ ಬಂದ ಹಾಡಿಕೆ ಮಾಡ್ಬೇಕು ಹಾಡಿದ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು ನುಗ್ಗಿಸಿ ಬಿಡ್ತಾಳ ಪಾಪ ತುಂಬಾನ ಇವರ ಪಾಪ ಧನಲಕ್ಷ್ಮಿ ಅಂದ್ರ ಹೆಣ್ಣ ಭಾಗ್ಯದ ಲಕ್ಷ್ಮಿ ಅಂದ್ರ ಹೆಣ್ಣ ಏ ಚಲೋ ಕೆಟ್ಟ ಎರಡು ಬರೆಯುದ ಶಟ್ವಿ ಸದ್ಯ ಈಗ ತಪ್ಪಲಾದ ನೆನೆಯಬೇಕು ಭಾಗ್ಯದ ಲಕ್ಷ್ಮಿ ಈಗ ತಪ್ಪಲಾದ ನೆನೆಯಬೇಕು ಭಾಗ್ಯದ ಲಕ್ಷ್ಮಿ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೋಬೇಕು ಹೌದವಾ ಏ ನೀ ಹುಟ್ಟಿ ಯಾಕ ಮಾಡಿದಿ ದೇವಿಗೆ ಶರಣ ಅಪ್ಪ ಯಾಕ ಓದ ಕೊಟ್ಟು ಶಟ್ವಿ ಕಾಯ್ವಾನ ಶಟ್ವಿ ಉಡಿ ತುಂಬಿ ಹೊರುವ ಬಿಡುದು ಏನ ಕಾರಣ ಏನ ಕಾರಣ ಗಂಡ ಕೂಸ ಹುಟ್ಟಿದ ಬಳಿಕ ಗಂಡ ದೇವರಿಗೆ ನಡ್ಕೊಳ್ಳೋದೇತು ಹೌದವಾ ಏ 5 ದೀಪ ಹಚ್ಚಿ ಇಡ್ತಾರೆ ಶಟ್ವಿ ಉಡಿ ತುಂಬಿ ಹೊರುವ ಬಿಡುದು ಏನ ಕಾರಣ ಶಟ್ವಿ ಉಡಿ ತುಂಬಿ ಹೊರುವ ಬಿಡುದು ಏನ ಕಾರಣ ಕೇಳ್ತಾರಿಪ್ಪ ಮತ್ತೇನಂತ ಕೇಳ್ತಾರ್ರಿ ಈಗ ಗಂಡ ದೇವ್ರ ದ್ವಾಡದ ಅಂತ ಹೇಳ್ತೀರಿ ಗಂಡ ಹಾಡವ್ರು ಹೌದು ಹೇಳ್ತಾರಲ್ಲ ಮನ್ಯಾಗ ಒಂದ ಗಂಡ ಕೂಸ್ ಹುಟ್ಲಿ ಹೆಣ್ಣ ಕೂಸ್ ಹುಟ್ಲಿ ಹೌದು ಯಾವ್ದೋ ಒಂದು ಕೂಸ್ ಹುಟ್ಟಬೇಕಾದ್ರೂ ಹಣಿಬಾರ ಬರಿಬೇಕಾದ್ರ ನಮ್ಮ ಹೆಣ್ಣು ದೇವರ ಒಳಗ್ ಹೋಗಿ ಬರಿಬೇಕ ಹೌದು ಹೌದೇವ ಗಂಡ ದೇವ್ರ ಒಳಗ್ ಹೋಗಿ ಬರಿಲಾಕ ಬರಂಗಿಲ್ಲ ಇಲ್ಲ ಸಾಧ್ಯನೇ ಇಲ್ಲ ಬರೇ ಬಾಕಲ ಕಾವಲ ಮಾಡ್ಕೊತ ಹೊರಗ ಕೂತಿರ್ತೈತಿ ಸುನ್ನಾಳ ಗಂಡ ದೇವ್ರ ಹೌದ್ರಲ್ಲ ಗಂಡ ಕೂಸ್ ಹುಟ್ಟಿದ ಬಳಕ ಅದು ಹೆಂಗ್ರಿ ನಿಮ್ಮ ಗಂಡ ಹಾಡವ್ರ ಕುಂಡ್ಲಿ ಬರದವ್ರ ಇಲ್ಲೇ ಹುಟ್ಟಬೇಕ ಸುನ್ನಾಳ ಊರಾಗ ಹುಟ್ಟಬೇಕ ಅಂಬೇವಾಡಕ ಬಂದ ಹಾಡಿಕೆ ಮಾಡ್ಬೇಕು ಹಾಡಿದ ರೊಕ್ಕ ಎಲ್ಲ ತಂದು ನನ್ನ ಕೈಯಾಗ ಕೊಡ್ಬೇಕು ನಾ 10 ರೂಪಾಯಿ ಕೊಟ್ಟಾಗ ಸುಣ್ಣ ತಂಬಾಕ ತಿನ್ಕೋತ ಹೊರಗ್ ಕಟ್ಟಿ ಕುಂಡಿರ್ಬೇಕು ನಿಂದಲ್ರಿ ನಿಮ್ ಮುತ್ಯಾನ ಹಣಿವಾರ ಬರದವ್ರ ನಾವ ಗಂಡ ಕೂಸ ಇರ್ಲಿ ಹೆಣ್ಣ ಕೂಸ ಇರ್ಲಿ ಹಣಿವಾರ ಏನ ಗಂಡ ದೇವ್ರು ಬರಿತದೋ ಏನ ಹೆಣ್ಣ ದೇವ್ರು ಬರಿತೈತೋ ಹೆಣ್ಣ ದೇವ್ರು ಬರಿತೈತಿ ಅಂದ್ರ ನನಗ ನೀ ದೊಡ್ಡವಲ್ಲ ನಿನಗ ನಾ ದೊಡ್ಡಕ್ಕೆ ಹೌದಲ್ಲ ತಾಯಿನ ದೊಡ್ಡಕ್ಕೆ ಮೊದಲ ತಾಯಿ ದೊಡ್ಡದ ನಿಬಾರ ಬರಿಬೇಕಾದ್ರು ಅದಕ್ಕ ಈಗ ನೋಡ್ರಿ ಶೆಟ್ಟಿವಿನ ಹೋಗ್ಬೇಕು ಒಳಗ್ ಹೋಗ್ಬೇಕಾದ್ರ ಮನ್ಯಾಗ ನಿಬಾರ ಬರಿಲಾಕ ನಿಮ್ಮ ಬ್ರಹ್ಮದೇವ ಯಾಕೆ ಹೋಗಂಗಿಲ್ಲ ಮನಿ ಒಳಗ ಏನ್ ಕಾರಣಕ್ಕೆ ಹೋಗಂಗಿಲ್ಲ ಬ್ರಹ್ಮದೇವ್ರದ ಗುಡಿನೂ ಇಲ್ಲ ಯಾಕೆ ಹೋಗಂಗಿಲ್ಲ ಹೆಣ್ಣು ದೇವ್ರು ಹೆಂಗ ಹೋಗ್ತತಿಲೆ ಹಂಗ ನಿಮ್ಮ ಬ್ರಹ್ಮದೇವಿ ಯಾಕೆ ಒಳಗ್ ಹೋಗಿ ಹಣಿಬಾರ ಬರೆಯಂಗಿಲ್ಲ ಯಾಕೆ ಬಾಗಿಲ ಕಾಯ್ಕೊತ ಕೂತಾನೋ ಯಾಕೆ ಕಾಯ್ತಾನಿವ ಏನ ಕಾರಣಕ್ಕೆ ಕಾಯ್ತಾನ ಹೌದು ಅದಕ್ಕೆ ಇದು ಅಲ್ಲದ ಹೇಳ್ಯಾರಿ ಮತ್ತೇನ್ ಹೇಳ್ತಾರಿ ದೇವಿಗೆ ಯಾವ ನಿಂದ ಆಡ್ತಾನಲ್ಲ ಅವನ ಮನಿ ದೇಗಲಾಗೋದಂತೂ ನಿಶ್ಚಿತ ಹೇಳ್ತಾರ ಹೌದೌದಲ್ಲ ದೇವಿಗೆ ಮನಿ ದೇವಿಗೆ ನಿಂದ ಆಡಿದವನ ಮನಿ ದೀಪ ಕಂಡನಾಗತೈತ್ರಿ ದೇಗಲಾಗದವನ ಮನಿ ದೇವಿನ ಸಮಾನ ಹುಟ್ಟಿದ ಹುಳ ಮೊದಲ ಹೊರದ ಬಿಡ್ತಾಳ ಅವ್ರ ಮನಿತಾನ ಎಂತಿಂತವ್ರಿಗೆ ಮಾಯಾ ಬೆನ ಬಿಟ್ಟಿಲ್ರಿ 10 ತಲಿ ರಾವಣಗ ಮಾಯಾ ಬೆನ ಬಿಟ್ಟಿಲ್ಲ ಶ್ರೀಕಾಲಜ್ಞಾನಿ ರಾಮಗ ಮಾಯಾ ಬೆನ ಬಿಟ್ಟಿಲ್ಲ ಹೆಣ್ಣ ಬೇಡ ಹೊಣ್ಣ ಬೇಡ ಮಣ್ಣ ಬೇಡ ತಿಳಿ ತಪಾಗೈತಿದ್ದ ವಿಶ್ವಾಮಿತ್ರ ಏನ್ ಮಾಡ್ತಿದ್ರಿ ಬರೇ ಮೀನಕ್ಕೆ ಕಾಲಾಗಿನ ಗೆಜ್ಜಿ ನಾದ ಕೇಳಿದ್ರ ಬರೇ ಒಂದ ಪೆಟ್ಟಿಗೆ ಗಲ್ಲ ಗಲ್ಲ ಅನ್ನುವಂತ ಶಬ್ದ ಹೋಗಿ ಬಿತ್ತು ನೋಡ್ರಿ ಕಿವಿ ಒಳಗ ಬಿತ್ರಲ್ಲ ಸುನ್ನಾಳಿ ವಿಶ್ವಾಮಿತ್ರನ ಕಿವಿಯಾಗ ಹುಟ್ಟುಕೊಂಡಂತ ಲಂಗಟ ಒಂದ ಪೆಟ್ಟಿಗೆ ತಟ್ಟ ಅಂದದ ತಮ್ಮ ನಿಂದಲ್ಲ ಇದು ನಿಮ್ಮ ಮುತ್ಯಾನ ಸುದ್ದಿ ನಿಂದ ಬಿಡು ನಿಂದ ಈಚೆ ಕಡೆ ಬರೇ ಒಂದು ಕಂಟಿ ಮೇಲೆ ಒಂದು ಸಣ್ಣ ಕಂಟಿ ಮೇಲೆ ಒಂದು ಕೆಂಪು ಸೀರೆ ಬಿದ್ರೆ 3 ತಿಂಗಳು ನಿದ್ದೆ ಮಾಡಂಗಿಲ್ರಿ ಚಪ್ಪ ಹಿಡ್ಕೋತ ಕೂತಿರ್ತಾನ ನೀವು ಬೆಕ್ಕಿನ ಗತೆ ಅದು ಮಾಯಾದ ಜಾಲ ಐತೆವ ತಗೊಳಂಗಿಲ್ಲ ತಗೋತಂದ್ರ ಹೊರಗೆ ಹೋಗಿಯಂಗಿಲ್ಲ ಇದು ನಾನು ಅವಂಗ ಬಿಟ್ಟೇ ಇಲ್ಲ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ 6 ಗುಣ ಅಳದಿರ್ಬೇಕು 3 ಗುಣ ತಿಳಿದಿರ್ಬೇಕು ಇವೆಲ್ಲ ಅಳದಿರ್ಬೇಕು ಅಂದ್ರನ ಮಾಯ ಏನ್ರ ದೂರ ಇರ್ತೈತಿ ಇರ್ಲಿಕ್ಕ ನಾನು ಅವಂಗ ಬೆನ್ನ ಬಿಡಂಗಿಲ್ಲ ಹರಿ ಬ್ರಹ್ಮಾದಿಗಳಿಗೆ ಬಿಟ್ಟಿಲ್ಲ ತಿಂತವ್ರಿಗೆ ಬಿಟ್ಟಿಲ್ಲ ಒಂದಾನೊಂದು ಟೈಮ್ದೊಳಗ ಏನಾಯ್ತ್ರಿ ಗಂಡ ದೇವ್ರ ದೊಡ್ಡದ ವಾದ ಮಾಡ್ಲಕ್ಕ ಬಂದರಿ ಬಂದಾರಲ್ಲ 3 ಮಂದಿ
ಒಂದಾನೊಂದು ಟೈಮ್ದೊಳಗ ದೇವಲೋಕದಾಗ ಒಂದ್ ದಗದಾಗಿತ್ರಿಪ್ಪ. ಏನಾಗಿದ್ರವ? 66 ಕೋಟಿ ದೈತ್ರಿದ್ರು. ಹೌದು. 33 ಕೋಟಿ ದೇವತ್ಯಾರಿದ್ರು. ಇದ್ರಲ್ಲ ಇವ ಈ 66 ಕೋಟಿ ದೈತ್ರೆಲ್ಲ ಒಂದು ಹಠ ತೊಟ್ಟಿದ್ರ. ಏನಂತ ತೊಟ್ಟಿದ್ರಿ? ನಾವು 66 ಕೋಟಿ ಇದೀವಿ. ಹೌದಲ್ಲ. ಇವ್ರು 33 ಕೋಟಿದಾರ ದೇವತ್ಯಾರ. ಹೌದು. ಈ ದೇವತ್ಯಾರನ್ನೆಲ್ಲ ಹೊಡೆದ ಓಡಿಸಿ ದೇವಲೋಕ ನಾವ ಆಳ್ಬೇಕು ಅನ್ನುವಂತ ಇಚ್ಛಾ ತೊಟ್ಟು ಬೆನ್ನ ಹತ್ತಿ ಬಿಟ್ಟಿದ್ರ ದೇವಲೋಕದಾಗ ದೇವತ್ಯಾರಿಗೆ ಕಾಡ್ಲಾಕ. ಹೌದು ಹೌದು. ಮುಂದೆ ಏನಾಯ್ತು? ಬಂದ ಕಾಡ್ಲಕತ್ರ ಅಲ್ಲೋಲ ಕಲ್ಲೋಲ ಮಾಡ್ಲಾತ್ರ ಯಜ್ಞ ಯಾಗಾದಿಗಳ ಹೂಡ್ಗುಡ್ಲಿಲ್ಲ. ಹೌದು. ಪೂಜೆಗಳ ಮಾಡಗುಡ್ಲಿಲ್ಲ. ಬಾಳ ಕಾಗಾಳಿ ಮಾಡ್ಲಕತ್ರು. ಇವೆಲ್ಲ ದೇವತ್ಯಾರ ಕೂಡಿ ಗಾಳಿಯಾಗಿ ಚಿಂತಿ ಮಾಡ್ಲತ್ತು. ಖರೆ ಇದ್ರಲ್ಲ. ಅವ್ರೇ 66 ಕೋಟಿದಾರ, ನಾವ್ರೇ 33 ಕೋಟಿ ಇದೀವಿ. ಹೌದು. ಇಬ್ಬಿಬ್ಬರು ಬಂದು ನಮಗ್ ಒಬ್ಬೊಬ್ಬರಿಗೆ ಗಂಟು ಬಿದ್ರೆ ನಾವು ತಡಿಯಂಗಿಲ್ಲ. ಹೌದಾ? ಇವ್ರ ಕೈಯನ್ನ ನಾವು ತಾಳ್ಬೇಕು ಉಳಿಬೇಕಾದ್ರ ಏನ್ ಮಾಡ್ಬೇಕು? ಆದಿಶಕ್ತಿ ಪಾದಕ್ಕೆ ಹೋಗಿ ಬೀಳುನು ಅಂತ ಹೇಳಿ. ಹೌದಾ? ಈ 33 ಕೋಟಿ ದೇವಾನ ದೇವತೆಯರೆಲ್ಲ ಬಂದು ಆದಿಶಕ್ತಿ ಪಾದ ಮೇಲೆ ಬಿದ್ರ. ಹೌದ್ರಿ. ಹೆಣ್ಣು ಎಲ್ಲಿ ಹೆಚ್ಚೈತೇನೋ ಅಂತ ಹೇಳಿಕೊಡ್ಲತ್ತೀನಿ ನಿನಗ. ಹೌದು ಹೌದ್ರಲ್ಲ. ಆಕಿ ಪಾದಕ್ಕೆ ಬಂದು ಕೇಳ್ಕೋತಾರ. ಏನಂದ್ರಿ? ನೋಡುವ ನೀನು ಹೊಟ್ಟಿಗೆ ಬಿದ್ದಿನ ಬೆನ್ನಿಗೆ ಬಂದು ಬಿದ್ದದೀವು. ಹೌದಲ್ಲ. ಏನ್ ಮಾಡ್ತೀವೋ ಹೆಂಗ ಮಾಡ್ತೀವಿ ನಮಗ್ ಗೊತ್ತಿಲ್ಲ, ನಮ್ಮನ್ನ ಕಾಪಾಡ್ಬೇಕು ನೀನು. ಹೌದು ಹೌದು ಅಂದಾಗ ಅವಾಗ ಕೇಳ್ತಾಳ ಇದ್ದ ಪರಿಸ್ಥಿತಿ ಎಲ್ಲ ಹೇಳ್ರಿ, ಹಿಂಗ ಬೆನ್ ಹತ್ಯಾರ ದೈತ್ರ ನಮಗ. ಹೌದು. ಅಂದಾಗ ಅವಾಗ ಹೇಳ್ತಾಳು, ಏನಂತ ಹೇಳ್ತಾಳ ತಂಗಿ? ಅವ್ರ ನೆದರ್ನೆ ಅಂದ ನೀವು ಉಳಿಬೇಕಾದ್ರ ನನ್ನ ಮಾತು ಕೇಳ್ರಿ ಅಂದಳಕಿ. ಹೌದು ಹೌದಲ್ಲ. ಏನಂತೇಳಿ? ಏನಂತ ತಂಗಿ? ನಾನು ಒಂದು ಆಕಳಾಗಿ ನಿಂದಿರ್ತಾನೆ. ಹೌದು. ನನ್ನ ಹೊಟ್ಟಿ ಒಳಗ ಬಂದು ಒಬ್ಬೊಬ್ರು ಅಡಕಾಗ್ರಿ. ಹೌದು ಖರೆ ಐತಲ್ಲ. ದೈತ್ರ ಕೈ ಒಳಗಿಂದ ನಿಮ್ಮನ್ನ ಸಂರಕ್ಷಣೆ ಮಾಡಿ ದೇವಲೋಕ ಉಳಿಸ್ಕೊಡ್ತ ನಿಮ್ಮ ಕೈಯಾಗ ಅಂದಳ ಆದಿಶಕ್ತಿ. ಹೌದ್ರಿ. ದೊಡ್ಡದೊಂದು ಆಕಳಾಗಿ ನಿತ್ತಳು. ಹೌದಾ? 33 ಕೋಟಿ ದೇವಾನ ದೇವತೆಯರೆಲ್ಲ ಹೋಗಿ ಆಕಳ ಹೊಟ್ಟಿ ಒಳಗೆ ಹೋಗಬಿದ್ರ. ಹೌದು ಹೌದಿವ. ತ್ವಾಡಿ ಮಂದಿ ಕೋಡಿನ್ಯಾಗ ಕೂತ್ರ, ತ್ವಾಡಿ ಮಂದಿ ಕಾಲಿನ ಕುರ್ದಾಗ ಕೂತ್ರ, ತ್ವಾಡಿ ಮಂದಿ ಮೊಳಕಾಲ ಪಟ್ಟ್ಯಾಗ ಕೂತ್ರ, ತ್ವಾಡಿ ಮಂದಿ ಹೊಟ್ಟ್ಯಾಗ ಕೂತ್ರ, ತ್ವಾಡಿ ಮಂದಿ ಬರಿಕ್ಯಾಗ ಕೂತ್ರ, ಹಿಂದ ತ್ವಾಡಿ ಮಂದಿ ಬಾಲಿನ್ಯಾಗ ಕೂತ್ರ. ಅದಕ್ಕ ದೇವತ್ಯಾರನ್ನೆಲ್ಲ ತನ್ನ ಹೊಟ್ಟಿ ಒಳಗೆ ಇಟ್ಟುಕೊಂಡ ಜೋಪಾನ ಜತನ ಮಾಡಿ ದೇವಲೋಕ ಸಂರಕ್ಷಣೆ ಮಾಡಿದ್ದು ನನ್ನ ಹೆಣ್ಣು ದೇವ್ರ. ಖರೀತೇವ. ಮತ್ತ ಬರೀ ಅವಾಗ ದೇವಲೋಕದಾಗ ಆಕಳ ಅಟ್ಟ ಇದ್ದು ಅನ್ರಿ, ಇದು ಸುಣ್ಣಾಳ ಗೂಳಿಯಲ್ಲಿ ಹೋಗಿತ್ರಿ ಅವಾಗ. ಅದು ಇತ್ತರ್ಲಿ ಕರೆ, ಅದು ಹೋಗಿತ್ ಮೈಲ ಗಾಡಿವ್ಯಾಗ ಗುಡ್ದಾಗ ಇಟ್ಕೋಬೇಕಾಗಿತ್ತಲ್ಲ ನಿನ್ನ ಹೊಟ್ಟ್ಯಾಗನು. ನೀನು ದೊಡ್ಡವಿದ್ದಿಲ್ಲ. ಆಕಳ ಹೊಟ್ಟಿ ಒಳಗ 33 ಕೋಟಿ ದೇವಾನ ದೇವತ್ಯಾರ ಅದಾರ ಅನಾಂಟ್ಲೇನ. ಮನಿ ಒಳಗೊಂದು ಮೈಲಿಗೆ ಆಗಲಿ, ಮುಡ್ಚಟ್ಟಾಗಲಿ, ಸೂತಕ್ಕಾಗಲಿ, ಆಕಳ ಗೋಮಾತ್ರೆ ತಗೊಂಡ ಮನಿ ಒಳಗೆ ಹೊಡೆದ್ರಂದ್ರ ಮೈಲಿಗೆ ಮುಡ್ಚಟ್ಟ ಸೂತಕ ಹೋಗ್ತೈತಾರ. ಹೌದು ಹೌದ್ರಲ್ಲ. ಲಾಕ ಕೊಟ್ಟಿ ಸುಣ್ಣಾಳ ಗುಳಿ ತಂದಿರ್ತಿರ್ಲ, ಇದ್ರು ಹೊಡಿಬೇಕು ಮನ್ಯಾಗ. ಹೊಡಿಬೇಕು. ಹೋತಮ್ಮ ಹಾಗೆ ಹಿಡಿದು ಹೋಗೋ ಸೂತಕ ಉಲಟ್ ಬರ್ತೈತಿ, ಇದು ಹೋಗಂಗಿಲ್ಲ ಹೊರಗೆ. ಹೌದು ಹೌದ್ರಲ್ಲ. ಬರೇ ಒಂದು ದೊಡ್ಡ ರೋಗ ಆಗೈತಿ ಅಂದ್ರೂ ಆಕಳ ಗೋಮಾತ್ರೆ ತಗೊಂಡ ಕುಡದ ತಮ್ಮ ನೆತ್ಯಾಗ ಹಾಕೊಂಡು ಜಳಕ ಮಾಡಿದ್ರ ರೋಗ ಸಹಿತ ದೂರ ಆಗ್ತಾವ. ಯಾಕ? ಅದ್ರೊಳಗ 33 ಕೋಟಿ ದೇವತ್ಯಾರ ಒಳಗ ಇದನೈತಿ, ಶಕ್ತಿ ತುಂಬೈತಿ. ನಾನಾಗ್ಲೇ ಆಕಳಿಗೆ ಹೊತ್ತು ಮುಣಿಗಿರ ಪೂಜೆಯಾಗಿ ಒಳಗ ತಗೋತಾರ. ಮತ್ತ ನೀನು ಗೂಳಿನ ಯಾಕೆ ತಗೊಳಂಗಿಲ್ಲ ಒಳಗ? ಯಾಕೆ ತಗೊಳಂಗಿಲ್ಲ? ಇದು ಗೂಳಿ ಹೋಗುದ್ರೆ ಸುಮ್ಮ ಬಾಡಿಗೆ ಐತಿ ನಂಗ ಮತ್ತವ್ರ ಹೊಲ್ದಾಗ ದುಡಿಲಕ್ಕನ. ನೀ ಹಂಗ ನೋಡ, ಈ ಬಹಿರಂಗದೊಳಗ ಹೆಂಗ ಎತ್ತ ಮತ್ತೊಬ್ರು ಹೊಲ್ದಾಗ ದುಡಿಲಕ್ ಹೋಗ್ತದಲ್ಲ, ಹಂಗಿ ಶರೀರ ಅನ್ನುವಂತ ಹೊಲದಾಗ ಜೀವಾತ್ಮ ಅನ್ನುವಂತ ಎತ್ತ ಬಾಡಿಗೆ ಹಂಗ ದುಡಿಲಾಕ ಬಂದದಿ. ಇಲ್ಲಿ ದುಡಿಬೇಕಲ್ಲ. ಸೋಮ ಏಟು ದಿವಸ ಇರ್ತಿ ಎಂದ ನಡಿತಿ ಬರ್ಬೇಕಾದ್ರೂ ಹೇಳಿ ಬಂದಿಲ್ಲ, ಬೇಕಾದ್ರೂ ಹೇಳಿ ಹೋಗಂಗಿಲ್ಲ. ಗ್ಯಾರಂಟಿ ನನಗಿಲ್ಲ. ಅದಕ್ಕೆ ಶರೀರ ಬದ್ದಲ ಬಾಳ ಶಾನೆ ಇದ್ದಂಗ ಕಾಣ್ತಾನೆ. ಅದಕ್ಕೆ ಸಣ್ಣದೊಂದು ಗುರುನುಡಿ ಹಾಕಿ ಕ್ಯಾಲಿ ಒಂದೊಂದು ಕೊಟ್ಟು ಬಿಡೋಣ್ರಿ. ನಡಿಲಿವ. ಶಿಕ್ಷ ಮೋಕ್ಷಕ ಹೊಂದಿದಾರೋ ಹೆಣ್ಣಿನ ಹೋಗಿ ಬಿಟ್ಟ ವಶ ಆಗಲಿಲ್ಲ ಕೇಳ ಸೋರ ಗುರು ಸಿದ್ಧಾಂಬೈರಿ ಅಸಲ ನೋಡಿ ಆರಿಸಿ ಇಟ್ಟಂಗ ಉದರಿಯದಂಗ ಮಲ್ಲಿಗೆ ತಾತಯ್ಯ ಅಲಗೊಂಡ ಕರೆದ ಹೇಳಿದ ವೈರಿಗೆ ಓಡಿದ್ರ ಹಾಡೋ ಹೋಗಬ್ಯಾಡೋ ಹಿಂದ ತಿರುಗಿ ಹೊರತಾತಣಿ ತಾಲೂಕದಾಗ ಪ್ರಖ್ಯಾತ ಬಾಳಿಗೆ ಹೌದವ. ಓದಿಕೊಂಡ ಸಾಧನ ಮಾಡ್ಯಾರ ದೇವಿ ಪುರಾಣ. ಲಕ್ಷ್ಮಣ
ಕೂಡ ಮುರದ ಕರದ ವೈರಿನ ಅಪ್ಪನ ಪ್ರಾಸ ಜೋಡಿಸಿ ಪದ ಮಾಡಿದ ಬರದ ಪ್ರಕರಣ ಬರದ ಪ್ರಕರಣ ಪ್ರಜಾಸುರ ದೈತ್ಯನ ಮರಣ ಮಾದೇವ್ಯಾಗ ತಗೊಂಡು ಪ್ರಾಣ ಪರರ ಹತ್ಯೆ ಮಾಡುವುದಾತನ ಪಾಲ್ಯನ ಲೋಕನಾಥ ಮಾಡುವುದಾತ ನೀತಿ ಹೌದೇನ ಜಾತಿ ಹೌದೇನ ಹಾಗೆಯಾಗ ಹಾಗೆಯಾಗ ಜೈ ಶಂಕರಿ ಜಗವೇ ತಾಯಿ ಜಾಗರಿ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಜಾಗರಿ ಜೈ ಶಂಕರಿ ಜಗವೇ ತಾಯಿ ಜಾಗರಿ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಪರ್ವಿ ಬಂದೆ ಗೋಪಾಳ ಬುಟ್ಟಿ ಚಲಿ ಮ್ಯಾಲ ಗರಿಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ ಜಗವೆಲ್ಲ ಜಗವೆಲ್ಲ ಹರಿಹರ ಬ್ರಹ್ಮರು ಯಾರು ಅವಾಗ ಹುಟ್ಟಿದಿಲ್ಲ ಒಟ್ಟ ಹುಟ್ಟಿದಿಲ್ಲ ಸೂರ್ಯ ಚಂದ್ರನವಲಾಕ ಚುಕ್ಕಿಗಳ ಗುರುತಿಲ್ಲ ಗುರುತಿಲ್ಲ ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳು ಜನಸಿದವಳು ನೀಗುವುದಿಲ್ಲೋ ಸಾಬರಿ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಜಾಗರಿ ಜೈ ಶಂಕರಿ ಜಗವೇ ತಾಯಿ ಜಾಗರಿ ಜೈ ಭವಾನಿ ಜೈ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಏನ್ ಹೇಳ್ತಾರ ನೋಡು ಏನಂತ ಹೇಳ್ತಾರ ತಂಗಿ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಈ ದಯವಿಟ್ಟು ಸ್ಟೇಜ್ ಮಗಲಾಗ ದಾನಿಗೆ ಮಾಡಬೇಡ್ರಿಪ್ಪ ಇವ್ರ ಕಮಿಟಿ ಅವ್ರು ಹತ್ತಾತ್ ಹೋಗ್ಬೇಕು ಹೊರಗೆ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಹೌದಲ್ಲ ಕೊರವಿ ಬಂದೆ ಗೋಪಾಳ ಬುಟ್ಟಿ ತೆಲಿ ಮ್ಯಾಲ ದರಿಗಿರಿ ಬುಟ್ಟ್ಯಾಗ ಹಾಕಿ ಹೊತ್ತಿದಿ ಜಗವೆಲ್ಲ ಹರಿಹರ ಬ್ರಹ್ಮರು ಯಾರು ಅವಾಗ ಇದ್ದಿದ್ದಿಲ್ಲ ಹುಟ್ಟಿದ್ದಿಲ್ಲ ಸೂರ್ಯ ಚಂದ್ರ ನವಲಾಕ ಚುಕ್ಕಿಗಳ ಗುರುತನ ಇದ್ದಿದ್ದಿಲ್ಲ ಸೂರ್ಯ ಇಲ್ಲ ಚಂದ್ರ ಇಲ್ಲ ನವಗ್ರಹ ಇಲ್ಲ ಅಷ್ಟದಿಕ್ಕ ಪಾಲಕರು ಇದ್ದಿದ್ದ ಏನೇನು ಇರ್ಲಾರ್ದಾಗ ನೀವು ಏನೇನು ಇರುಕಿತ್ತ ಮೊದಲ ಆದಿಶಕ್ತಿ ಇದ್ದಕ್ಕಿದಾಳ ಖರೆ ಐತಿವ ಇದ್ರೊಳಗೆ ನಿಮ್ಮ ಪರಮಾತ್ಮ ಯಾವಲ್ಲಿದ್ದಾವದಾನ ಬಂದು ಹೇಳ ನೋಡೋಣ ತೋರ್ಸ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಭವಾನಿ ಜೈ ಭವಾನಿ ಜೈ ಶಂಕರಿ ಜೈ ಶಂಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಜೈ ಶಂಕರಿ ಜಗವೇ ತಾಯಿ ಚಾಕರಿ ಮಾತೆಯ ಪಾದದ ಕೆಳಗೆ ಜನ್ನತ್ತ ಸೋಳಲ್ಲ ಸಾಕ್ಷಾತ್ ಕುರಾನ ವಾಕ್ಯ ಜೈ ಭುಜ ಇದು ಮೂಲ ಅರಿತ ಮುಸ್ಲಿಮರು ಬಳಕ ಚಾರ ಕೊಟ್ಟಾರಲ್ಲ ಮರೆತು ಎಡಗಡೆ ಅಂದಾರ ಮುರಿದೆವ ನಿನ್ನ ಹಲ್ಲ ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳು ಜಯಿಸಿದವನ ಸಾಬರಿ ಜೈ ಭವಾನಿ ಜೈ
ಶಂಕರಿ ಜಯ ಶಂಕರಿ ಜಗವೇ ತಾಯಿ ಜಾಗರಿ ಜಯ ಶಂಕರಿ ಜಗವೇ ತಾಯಿ ಜಾಗರಿ ಅಂದೇವಾಡಿ ಹೆಸರಾಯ್ತು ಭೀಮಾ ದಡಿ ಮ್ಯಾಲ ನಂದಿ ವಾಹನಗ ನಿಜ ರೂಪ ತೋರ್ಯಾಳ ಶ್ರೀ ಸುಶೀಲ ಅಂದ ರಾಜು ಕಾಶಿಮಗ ಕುಡಿಸ್ಯಾಳು ಎದಿ ಹಾಲ ಬಂದು ಸಭಾದಾಗ ಸಾರಿದ ನುಡಿ ಸಾಧಾರಣ ಜಗವೇ ನನ್ನ ಮಾಯ ಜಗವೇ ನನ್ನ ಛಾಯ ಜಗದೋಳು ಜನಿಸಿದವಂಗ ನೀಗುವುದಿಲ್ಲೋ ಜಯ ಭವಾನಿ ಜಯ ಶಂಕರಿ ಜಗವೇ ತಾಯಿ ಜಾಗರಿ ಜಯ ಶಂಕರಿ ಜಗವೇ ತಾಯಿ ಜಾಗರಿ